ರೋಹಿಣ. ಚಂದ್ರಮ್ಮ, ಸುರಲೋಕದ ಸೌಂದರ್ಯ ಲಹರಿ ಈ ಚಂದ್ರಮನ ಕರ ಬಿಡಿದ ಕಲಾಧರೆಯೋ ಅಮರ ಕಲಾಕೃತಿಯೋ ಈ ರಸಿಕನ ಮನವ ಸೂರೆಗೊಂಡ ಸುಂದರಾಂಗಿಯೋ ಕಲಾದೇವಿಯ ಕಲೆಯೇ ರೋಹಿಣ. ಚಂದ್ರಮ್ಮ, ರೋಹಿಣ, ಅಮ್ಮ, ಕಲೆಯೇ ಎಲ್ಲಿ ರೋಹಿಣ ಮಾರಿ ಕಲೆ ಕಲೆಯೇ ಎಲ್ಲಿ ರೋಹಿಣ ಮಾರಿ ಬಾಳಂದವ ಆನಂದವ ಬಾಳಂದವ ಆನಂದವ ಕಾವ್ಯ ಸುತಾತಾರೆ ಕಲೆಯೇ ರೋಹಿಣ ಬಾರೆ. ಮಾಮರ ತಂಪಲಿನಿಂದ ತೋಟಿ ರಗ ಹಲವು ಮಾಮರ ತಂಪಲಿನಿಂದ ತೋಟಿ ರಗ ಹಲವು ನೀರಿನಿನ್ನ ಸವಿಗಾನ ಸುಖದಲ್ಲಿ ನೀರಿನಿನ್ನ ಸವಿಗಾನ ಸುಖದಲ್ಲಿ ರಾಗವ ಮರೆಯುವರೇ ರಾಗದಲ್ಲಿ ಲಯ ಗಾನ ತುಂಬುತ್ತ ನಟನವಾಡೋ ಚೆಲುವೆ ರಾಗದಲ್ಲಿ ಲಯ ಜ್ಞಾನ ತುಂಬುತ್ತ ನಟನವಾಡೋ ಚೆಲುವೆ ಕೋಮಲೆ ನಿನ್ನ ರೋಹಿಣ. ಚಂದ್ರಮ್ಮ, ಕೋಮಲೆ ನಿನ್ನ ಕಂಡು ನಾಚಿತು ಆಡಿ ನಿಂತ ನವಿಲೆ ಕಲೆಯೇ ರೋಹಿಣ ಬಾರಿ ಬಾಳಂದವ ಬಾಳಂದವ ಆನಂದವ ಕಾವ್ಯ ಸುತಾತಾರೆ ಕಲೆಯೇ ರೋಹಿಣ ಬಾರಿ.
ಅಲ್ಲವೇ? ಹೌದಾ? ಕಂಡ ನಾಚಿತು ಚಂದ್ರಮಾ. ಸ್ವಾಮಿ ಕೋಮಲೇಶನ ಕಂಡು ನಾಚಿತು ಹಾಡಿನಿಂದ ಚೇತನ ಕಲಿಗೆ ಚಂದ್ರಮಾವ ಬಾಳಂದದ ಆನಂದವ ಬಾಳಂದದ ಆನಂದವ ಕಾವ್ಯಾಸಧಾಸಾರ ಕಲಿ ಚಂದ್ರಮಾವಾರ ಚಂದ್ರಮಾವಾರ ಸ್ವಾಮಿ ನೀವಾರ ಚಂದ್ರಮಾವಾರ. ಚಂದ್ರಮ, ಚಂದ್ರಲೋಕಕ್ಕೆ ಹೋಗುವ ನಾವು ಇಲ್ಲಿಗೆ ಬರಲು ಕಾರಣವಾದರೆ ಏನು? ಸುಂದರವತಿ, ಇದಲ್ಲವೇ ಪರಮೇಶ್ವರನ ಶಿವಮೇರು ಪರ್ವತ. ಆಹಾ, ಈ ಘನಗಂಭೀರವಾದ ಸಜೀವ ಪರ್ವತವನ್ನು ಪ್ರತಿಯೊಬ್ಬ ಸುರಗಂಧರ್ವರು ತಮ್ಮ ವಿವಾಹವಾದ 4 ದಿವಸಗಳಲ್ಲಿ ದರ್ಶನ ಮಾಡಬೇಕು. ಚಂದ್ರಮ, ಇದೇ ಅಲ್ಲವೇ ನನ್ನ ಸಹೋದರಿಯಾದ ಸತಿಯ ಮನವಲ್ಲಭನ ಕೈಲಾಸ ಮಂದಿರ? ಹೌದು ರೋಹಿಣ, ಕೈಲಾಸಪತಿಯಾದ ಶಂಕರನನ್ನು ಕೈ ಹಿಡಿದ ನಿನ್ನ ಸಹೋದರಿಯೇ ಧನ್ಯಳು. ಆಹಾ, ಎರಡನೆಯದಾಗಿ ಗಂಧರ್ವರಲ್ಲಿ ಗಂಧವರಾಗಿರುವ ನಿಮ್ಮನ್ನು ಕೈ ಹಿಡಿದ ನಾನಲ್ಲವೇ ಸ್ವಾಮಿ ಭಾಗ್ಯಶಾಲಿ? ಅದು ಹಾಗಿರಲಿ ಚಂದ್ರಮ್ಮ, ಇನ್ನುಳಿದ ನನ್ನ ಸಹೋದರರನ್ನು ಇಲ್ಲಿ ಬಿಟ್ಟು ಬಂದಿರಿ? ಅವರೇಕೆ ರೋಹಿಣ? ಬೇಡವೇ? ಅವರೇಕೆ ಮಹಾದೇವನ ಮೇರು ಪರ್ವತದ ದಕ್ಷತೆಯಂತೆ ಕಮಲಾಕಾರದ ಕಮಲದ ಬೆಡುಗುಳ್ಳ ಕಮಲದೇವಿಯೂ ನೀನಲ್ಲವೇ? ನನಗೆ ದಕ್ಷ ಸುತಿಯರಲ್ಲಿ ಮಿಗಿಲಾದ ರಾಣಿ. ಆಹಾ, ನೆನಪಿಸಿಕೊಳ್ಳಿ ಸ್ವಾಮಿ, ಪಿತನಾಲಯದಲ್ಲಿ ತಂದೆಯೊಡನೆ ಆಡಿದ ಮಾತುಗಳನ್ನು. ಪಿತನಾಲಯದಲ್ಲಿ ನಿನ್ನ ತಂದೆಯ ಮಾತು. ನೀನು ನನ್ನ ಕೈ ಸೇರಿದ ಮೇಲೆ ನನ್ನ ಇಷ್ಟದಂತೆ ವರ್ತಿಸಬೇಕು. ಬಾ ರೋಹಿಣ, ಈ ಕೈಲಾಸ ತಪ್ಪಲಿನಲ್ಲಿರುವ ಆಶ್ಚರ್ಯಕರವಾದ ಗಿರಿಗಳನ್ನು ನೋಡಿಕೊಂಡು ಬರೋಣ. ಹೋಗೋಣವೇ? ಬಾ ರೋಹಿಣ. ಬೇಡವೇ? ಹೋಗೋಣವೇ? ಬೇಡವೇ? ಹೋಗೋಣವೇ? ನಡೆಯಿರಿ ಸ್ವಾಮಿ. ಅಲ್ಲಿ ನೋಡು ದೇವ, ಆ ವೃಕ್ಷದಲ್ಲಿ ವಾಸ ಮಾಡುತ್ತಿರುವ ಖಗಚ್ಚರಗಳು, ಮುಳ್ಳು ಕಲ್ಲುಗಳ ಮೇಲೆ ಹರಿದಾಡುತ್ತಿರುವ ಪಿಪ್ಪಿಲ್ಲ ಕೀಟಗಳು, ಇವೆಲ್ಲವೂ ನನ್ನ ಕಣ್ಣಿಗೆ ಅನೇಕ ವಿಚಿತ್ರವಾಗಿ ಕಾಣುತ್ತಿರುವುದು ನಿಮಗೆ? ಸುಂದರಿ, ಈ ಕೈಲಾಸದಲ್ಲಿನ ಕಲ್ಲುಗಳು ಒಂಬಣ್ಣದ ಬೆಳಕನ್ನು ಧಿಕ್ಕರಿಸುತ್ತಿವೆ. ಆಹಾ, ಇಲ್ಲಿ ವಾಸ ಮಾಡುವ ಪ್ರಾಣಿಗಳಿಗೆ ಯಾವುದೇ ಕ್ರೂರ ಭೇದವಿಲ್ಲ. ರೋಹಿಣ, ಅಲ್ಲಿ ನೋಡು, ಹಾವುಗಳು ಮುಂಗುಸಿಯೊಡನೆ ಹೇಗೆ ಸರಸವಾಡುತ್ತಿವೆ. ಅಲ್ಲಿ ಅಲ್ಲಿ ರೋಹಿಣ. ಆಹಾ, ರೋಹಿಣ, ಅಲ್ಲಿ ನೋಡು. ಸ್ವಾಮಿ ಹೀಗೆ ಬನ್ನಿ. ಅಲ್ಲಿ ನೋಡು, ಸಿಂಹಗಳು ಮಧ್ಯಾಹ್ನೊಡನೆ ಹೇಗೆ ನಲಿದಾಡುತ್ತಿವೆ. ಅಲ್ಲವೇ? ಹೌದು. ಹೌದು ಸ್ವಾಮಿ, ಇಲ್ಲದಿದ್ದರೆ ಅಲ್ಲಿ ಓಡಾಡುತ್ತಿರುವ ಶರಭನನ್ನು ಆ ಮೇರುಂಡವು ಕೊಲ್ಲುತ್ತಿತ್ತು. ಅಲ್ಲದೆ ಸರಿಗಮಾಪದನೆ ಎಂಬ ಸಪ್ತ ಸ್ವರಕ್ಕೆ ಮರುಳಾಗಿ ನಿಂತಿರುವ ಆ ಜಿಂಕೆಯನ್ನು ಆ ಬೇಡರು ಕೊಲ್ಲುತ್ತಿದ್ದರು. ಇದ್ಯಾವ ವೈಚಿತ್ರವನ್ನ ಬೇರೆ ಕಾಣೆ. ಇದು ವಿಚಿತ್ರವಲ್ಲ ದೇವಿ, ವಿಕಾರವಾದ ಸ್ಥಳವಾದ್ದರಿಂದಲೇ ಇದನ್ನು ಕೈಲಾಸವೆಂದೂ ಕರೆಯುವರು. ಏನೇ ಆಗಲಿ, ಈ ಶಿವ ಮಾಧುರ್ಯವನ್ನು ನೋಡಿದ ಈ ರೋಹಿಣಿಯೇ ಧನ್ಯಳು. ಸರೋಜಮುಖಿ, ಈ ಶಿವಪೀಠವನ್ನು ನೋಡಿದಾಯಿತು. ಬಾ, ಇನ್ನು ನಮ್ಮ ಚಂದ್ರಲೋಕಕ್ಕೆ ಹೋಗೋಣ. ನಡೆಯಿರಿ, ಹೋಗೋಣ. ರೋಹಿಣ, ರೋಹಿಣ, ಬಾರಣಿ, ರೋಹಿಣ.
ಚಂದ್ರನ ಸೊಬಗಿನ ಸೌಂದರ್ಯ ಲಹರಿ. ಚಂದ್ರನ ಸೊಬಗಿನ ಸೌಂದರ್ಯ ಲಹರಿ. ಚಂದ್ರನ ಮನರಾಳಿ ಬಾರೆ ನಿರೋಹಿಣ ಬಾರೆ ನಿರೋಹಿಣ. ಯಾವ ಶಿಲ್ಪಿಯು ಕಡೆದನು ನಿನ್ನ ಕಾಣೆ ನಾನು ಸುಂದರಿಯೇ. ಯಾವ ಶಿಲ್ಪಿಯು ಕಡೆದನು ನಿನ್ನ ಕಾಣೆ ನಾನು ಸುಂದರಿಯೇ. ಹಂಸನಾಚುವ ನಿನ್ನಿ ನಡೆಗೆ ರೋಹಿಣ ಬಾರನಿ ರೋಹಿಣ. ಹಂಸನಾಚುವ ನಿನ್ನಿ ನಡೆಗೆ ಚೆಲುವೆ ಅಂದೆ ಮನಸೋತೆ. ಹಂಸನಾಚುವ ನಿನ್ನಿ ನಡೆಗೆ ಚೆಲುವೆ ಅಂದೆ ಮನಸೋತೆ. ರೋಹಿಣ ರೋಹಿಣ ಎಂದಿದೆ ಈ ಮನ. ರೋಹಿಣ ರೋಹಿಣ ಎಂದಿದೆ ಈ ಮನ. ಸುಂದರ ಸಮಯದಿ ಮೆರೆಯುವ ಬಾರೆ. ಸುಂದರ ಸಮಯದಿ ಮೆರೆಯುವ ಬಾರೆ. ಚಂದ್ರನ ಮನರಾಣಿ ಬಾರೆ ನಿರೋಹಿಣ ಬಾರೆ ನಿರೋಹಿಣ. ಒಗ್ಗಸೆ ಕಣ್ಣಿನ ಚೆಲುವೆ ನಿನ್ನ ನೋಡಿದಂತೆ ಒಲವಾದೆ. ಒಗ್ಗಸೆ ಕಣ್ಣಿನ ಚೆಲುವೆ ನಿನ್ನ ನೋಡಿದಂತೆ ಹೊಸವಾದೆ. ಒಳ್ಳು ನಗೆಯ ನಿನ್ನಿ ನೋಟಗೆ ರೋಹಿಣ ಬಾರನಿ ರೋಹಿಣ. ಒಳ್ಳು ನಗೆಯ ನಿನ್ನಿ ನೋಟಕ್ಕೆ ಚೆಲುವೆ ಅಂದೆ ಹೊಸವಾದೆ. ತಾಳಲಾರೆನು ಸೇರುವ ಬಾರೆ. ತಾಳಲಾರೆನು ಸೇರುವ ಬಾರೆ. ಪ್ರೇಮದ ಮಧುವನ್ನು ಸವಿಯುವ ಬಾರೆ. ಪ್ರೇಮದ ಮಧುವನ್ನು ಸವಿಯುವ ಬಾರೆ. ಚಂದ್ರನ ಮನರಾಣಿ ಬಾರೆ ನಿರೋಹಿಣ. ಚಂದ್ರನ ಸೊಬಗಿನ ಸೌಂದರ್ಯ ಲಹರಿ. ಚಂದ್ರನ ಸೊಬಗಿನ ಸೌಂದರ್ಯ ಲಹರಿ. ಚಂದ್ರನ ಮನರಾಣಿ ಬಾರೆ ನಿರೋಹಿಣ ಬಾರೆ ರೋಹಿಣ.
ಮಧು ಮಂಜಕ್ಕೆ ವಿಧಿ ಅಂಜಿಕೆ ಅದಕ್ಕೆ ಅಂಜಿಕೆ ಶಂಕೆ. ಸ್ವಾಮಿ ರೋಹಿಣ, ಚಂದ್ರಮ, ರೋಹಿಣ, ನನ್ನ ಮೇಲೆ ಕೋಪವೇ ಇಲ್ಲವಲ್ಲ? ಮತ್ತೇಕೆ ಹೀಗೆ ಇರುವಿರಿ? ನಿನ್ನನ್ನು ನೋಡಬೇಕೆಂದಿತ್ತಲ್ಲ ಅದಕ್ಕೆ. ಸ್ವಾಮಿ ಸ್ವಲ್ಪವಾದ ನಗಬಾರದೆ? ನಗುತ್ತಿದ್ದೀನಲ್ಲ. ಎಲ್ಲಿ ನಗುತ್ತಿರುವಿರಿ ಸ್ವಾಮಿ? ನಿಮ್ಮಯ ಮಲವಿದ ತಾರ ನಾ ಬಯಸಿದೆ ಮನದ ವಿಹಾರ. ನಿಮ್ಮಯ ಮನದಿನ ಸಾರ ನಾ ಬಯಸಿದೆ ಮಧುರ ವಿಹಾರ. ನಿಮ್ಮಯ ಮನದಿನ ಸಾರ ನಾ ಬಯಸಿದೆ ಮಧುರ ವಿಹಾರ. ಈ ಪ್ರಿಯಕರನ ಮನರಾಣಿ ಸ್ವರ ಸಂಗೀತದ ವಾಣಿ ಸೌಗಂಧ ಪರಿಮಳ ಚೆಲ್ಲುನಿ ಮನದಾನಂದವ ಬೀರುವ ಮನದಾನಂದವ ಬೀರುವ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾ ಎನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾ ಎನ್ನ ಪ್ರೇಮದ ಸುಮರಾಣಿ ನನ್ನೊಲವೆ ಓಡಿ ಬಾ ನನ್ನೊಲವೆ ಓಡಿ ಬಾ ಕಣ್ಣು ಕಮಲಗಳು ಮುಂಗುರುಳು ತುಂಬಿಗಳು ನಾಸಿಕವು ಸಂಪಿಗೆಯು ನೀನಗಲು ಬನಲು ಈ ಕಣ್ಣು ಕಮಲಗಳು ಮುಂಗುರುಳು ತುಂಬಿಗಳು
ಲೋಕವು ಸಂಪಿಗೆಯು ನಗಲು ಅನಲು ಶೃಂಗಾರ ರಾಣಿ ನಿನ್ನ ಅಂದವನು ವರುಣಿಸೆ ಚೆನ್ನ ಶೃಂಗಾರ ರಾಣಿ ನಿನ್ನ ಅಂದವನು ವರುಣಿಸೆ ಚೆನ್ನ ಈ ಅಂದಕ್ಕೆ ಸೋತೆನ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಎನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ನಿನ್ನಂತರಂಗವಾ ನಾನೇನು ಬಲ್ಲೆನು ನಿಜ ಹೇಳು ದೇವಿಯೇ ನಾ ನಿನಗೆ ಬೇಡವೇ ನಿನ್ನಂತರಂಗವಾ ನಾನೇನು ಬಲ್ಲೆನು ನಿಜ ಹೇಳು ದೇವಿಯೇ ನಾ ನಿನಗೆ ಬೇಡವೇ ಬಾಯನ್ನ ಪ್ರೇಮದ ರಸಿ ತೋಳಿಂದ ನನ್ನ ಬಳಸಿ ಬಾಯನ್ನ ಪ್ರೇಮದ ರಸಿ ತೋಳಿಂದ ನನ್ನ ಬಳಸಿ ಆಲಂಗಿಸು ಪ್ರೀತಿಸು ಬಳ್ಳಿಗೆ ಬಾರೆ ಪದ್ಮ ಪದ್ಮ ಆಲಂಗಿಸು ಪ್ರೀತಿಸು ಬಳ್ಳಿಗೆ ಬಾರೆ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಎನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ವಸುದೇವ ನಿಮ್ಮಂದರೆ ಸೋತಿನು ಸೋತಿನಾನು ನಿಮ್ಮಂದರೆ ಸೋತಿನು ಸೋತಿನಾನು ಮಂದಾರ ಬಾಯೆನ್ನ ಪ್ರೇಮದ ಯುಗರ ನನ್ನೊಡನೆ ಓಡಿದ ನನ್ನೊಡನೆ ಓಡಿದ. ಹಾಯ್ ತಾಕ್ಷಿ, ಬ್ರಹ್ಮನು ಜಗತ್ತಿನಲ್ಲಿ ಅನೇಕ ಸ್ತ್ರೀಯರನ್ನು ಸೃಷ್ಟಿ ಮಾಡಿರುವನು.
ಅವರುಗಳನ್ನು ನೋಡಿದ ದಕ್ಷ ಬ್ರಹ್ಮನು ವಿಕಾರಿಗಳೆಂದು ತಿಳಿದು ಅರವಿಂದದಲ್ಲಿ ಅವಿತು ಕುಳಿತಿರುವ ಪರಾಗದಿಂದ ಮಾಡಿದ ಗೊಂಬೆಯಂತೆ ಬಹು ಸುಂದರಿಯಾದ ನಿಮ್ಮಂಥ ಪುತ್ರಿಯನ್ನು ಆ ಜಗದೀಶ್ವರನ ವರದಿಂದ ಪಡೆದನು. ಅವರುಗಳಲ್ಲಿ ನೀನಲ್ಲವೇ ಗಂಧರ್ವ ರಾಣಿ? ಆತ್ಮದೇವ ಗಂಧರ್ವ ರೂಪಿನಲ್ಲಿ ಹೆಸರಾಂತರಾದವನು. ಕೋಗಿಲೆಯ ಶಬ್ದವನ್ನು ಗ್ರಹಣ ಮಾಡಿ ಆ ಬ್ರಹ್ಮದೇವನು ಒಂದು ಸುಂದರವಾದ ಶರೀರವನ್ನು ನಿರ್ಮಿಸಿರುವನೋ ಏನೋ ಎಂಬಂತೆ ಈ ನಿಮ್ಮ ದೇಹದಲ್ಲಿ ನಾಗಕಾಂತಿಯು ಹೊರಹೊಮ್ಮುತ್ತಿರುವುದು. ಆದರೆ ಚಂದ್ರನು ತನ್ನ ಎಲ್ಲಾ ಸತಿಯರನ್ನು ನಿರಾಕರಿಸಿ ರೋಹಿಣಿಯ ಓರ್ವಳ ಮೇಲೆ ಪ್ರೀತಿಯಿಂದ ವರ್ತಿಸುತ್ತಿರುವನಂತೆ. ಇದು ನಿಜವೇ ದೇವ? ಅವರಿಗಿಲ್ಲ ಪತಿ. ಚಂದ್ರದೇವನ ಕರುಣೆ, ಚಂದ್ರಲೋಕದಲ್ಲಿ ಪದ್ಮ. ಸತಿಯರ ಪ್ರೇಮವನ್ನು ಕೊಲೆ ಮಾಡಿದ ಸಲುವಾಗಿ ಆ ನಿನ್ನ ಸಹೋದರರ ಕಂಬನಿಯು ಚಂದ್ರಲೋಕದ ಅಮರ ಭೂಮಿಯಲ್ಲಿ ಹರಿಯುವಾಗ ಚಂದ್ರಮನಿಗೊಂದು ದುಷ್ಕಾಲ. ಆ ದುಷ್ಕಾಲವನ್ನು ನಾನು ಬಲ್ಲೆನು. ಪತಿಯ ಪ್ರೇಮವಿಲ್ಲದ ಮಾನವನಿಗೆ ಈ ಜಗತ್ತಿನಲ್ಲಿ ಯಾವ ಬೆಲೆಯೂ ಇಲ್ಲ. ಅಂತಹ ನಿವಾಸದಲ್ಲಿ ವಾಸ ಮಾಡುವ ಮಾನವೀಯರ ಬಾಳು ಹಗಲು ವಾಸಕ್ಕೆ ಸಿಲುಕಿದ ಉಲುಕದಂತೆ, ಸೂರ್ಯ ರಶ್ಮಿ ಕಂಗೊಳಿದ ಕಪೋತದಂತೆ ಅಲ್ಲವೇ ದೇವ? ಅವರಿಗಿಲ್ಲ ಪತಿ. ಪದ್ಮ, ನೀನೇಕೆ ಪಶ್ಚಾತ್ತಾಪ ಪಡುತ್ತಿಲ್ವೆ? ಅದೆಲ್ಲ ಅವರವರ ಪೂರ್ವ ಕರ್ಮದ ಪುಣ್ಯ ವಿಶೇಷ ವಿಧಿಯಾಗಿರುವುದು. ಇಲ್ಲ ದೇವ, ಇದಕ್ಕೆಲ್ಲ ಕಾರಣಳು ಆ ರೋಹಿಣಿ. ಅವಳಿಗಿಲ್ಲ ರಕ್ತ ಸಂಬಂಧ ತೊಡಕು. ಅವಳು ನಮ್ಮ ಸಹೋದರಿಯಾಗಿದ್ದರೆ ಸಹೋದರಿಯ ಕಷ್ಟ ಸುಖಗಳನ್ನು ಮೊದಲು ವಿಚಾರಿಸುತ್ತಿದ್ದಳಲ್ಲವೇ? ಅಲ್ಲ ಗೆಳೆಯಬೇಡ ರೋಹಿಣಿಯನ್ನು ಪದ್ಮ. ಅವಳಲ್ಲ, ನಿನ್ನ ಸಹೋದರಿಯರ ಪ್ರೇಮ ವಿಚ್ಛೇದನಕ್ಕೆ ಕಾರಣಾದ ಸಹೋದರಿ. ಅದನ್ನು ನಾನು ಬಲ್ಲೆನು ದೇವ. ಸ್ತ್ರೀಯರನ್ನು ಕಂಡ ಪುರುಷರು ಕ್ಷಣ ಮಾತ್ರದಲ್ಲಿ ಹಿಗ್ಗುವರು. ತನ್ನನ್ನು ಕಂಡ ಸ್ತ್ರೀಯು ತನ್ನನ್ನು ಕಾಮಿಸುವಳೆಂಬ ಭ್ರಾಂತು ಪುರುಷರಿಗುಂಟು. ಅಂತಹ ಪುರುಷರನ್ನು ಕೈಹಿಡಿದ ಮಾನವೀಯ ಬಾಳು ಕಾಡಿನಲ್ಲಿ ಕಲ್ಲು ಮುಳ್ಳುಗಳ ಮೆತ್ತಿ ಭಯಂಕರವಾದ ಕ್ರೂರ ಮೃಗಗಳ ಶಬ್ದವನ್ನು ಕೇಳುತ್ತಾ ಅಲೆದಂತಾಗುವುದು ಅಲ್ಲವೇ ದೇವ? ನಿನ್ನ ಮನಮರುಕವನ್ನು ಬಿಡು ಪದ್ಮ. ಇಂತಹ ನಮ್ಮೀರ್ವರ ಪ್ರೇಮ ವಿಲಾಸದಲ್ಲಿ ಮನಸ್ಸಿಗೆ ಬೇಸರವನ್ನು ತಂದುಕೊಳ್ಳಬೇಡ. ಅಲ್ಲಿ ನೋಡು, ಎಲ್ಲಿ ಬಿಸಿಲಿನ ಜ್ವಾಲೆಯು ಉರಿಯುತ್ತಿದ್ದರು ಆ ವನ ಮಧ್ಯ ಕೊಳದಲ್ಲಿ ಹೇಗೆ ಎರಡು ರಾಜಹಂಸಗಳು ಸಂತೋಷದಿಂದ ನಲಿದಾಡುತ್ತಿರುವವು. ಆಹಾ, ಬಾ, ಅಂತೆಯೇ ನಮ್ಮೀರ್ವರು ಆ ವನ ಮಧ್ಯ ಕೊಳದಲ್ಲಿ ವಿಹರಿಸೋಣ. ಆಹಾ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಓ ಲೋಕ ಸುಂದರಿಯೇ. ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಓ ಲೋಕ ಸುಂದರಿಯೇ. ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಏನೋ ಮೋಡಿ ಮಾಡಿದೆ ಎಲ್ಲೇ ನಿನ್ನಿ ನಗುವಲ್ಲೇ. ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಓ ಲೋಕ ಸುಂದರಿಯೇ. ಸಪ್ತ ಸ್ವರದ ದನಿಯವಳೆ, ಕಾಮನ ಬಿಲ್ಲಿನ ಕಣ್ಣವಳೆ.
ಸಪ್ತ ಸ್ವರದ ದನಿಯವಳೆ ಕಾಮನ ಬಿಲ್ಲಿನ ಕಣ್ಣವಳೆ ನೀ ನನಗೆ ಜೊತೆಯಾದವಳೆ ಕಾಣದ ಸುಖವನ್ನು ತಂದವಳೆ ನೀ ನನಗೆ ಜೊತೆಯಾದವಳೆ ಕಾಣದ ಸುಖವನ್ನು ತಂದವಳೆ ಬಾಬಾರೇ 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 ಬಾರೇ ನನ್ನವಳೆ ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಓ ಲೋಕ ಸುಂದರಿಯೇ ಗಮ ಗಮ ಗಮಿಸಿವೆ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ ಗಮ ಗಮ ಗಮಿಸಿವೆ ಗಮಕಗಳು ನಲ್ಲೇ ನಿನ್ನ ನಡೆಯೊಳಗೆ ಸಲ್ಲಿದಿವೆ ಸುತ್ತಿಲಯ್ಯ ಪಾಸಗಳು ನಲ್ಲೇ ನಿನ್ನ ಮಾತೊಳಗೆ ನಲ್ಲಿದಿವೆ ಸುತ್ತಿಲಯ್ಯ ಪಾಸಗಳು ನಲ್ಲೇ ನಿನ್ನ ಮಾತೊಳಗೆ ಬಾಬಾರೇ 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 ಬಾರೇ ನನ್ನವಳೆ ಪದ್ಮ ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಓ ಲೋಕ ಸುಂದರಿಯೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಏನೋ ಮೋಡಿ ಮಾಡಿದೆಯಲ್ಲಿ ನಿನ್ನಿ ನಗುವಲ್ಲೇ ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಪ್ರಿಯ ಕಣ್ಮಣಿಯೇ ಓ ಲೋಕ ಸುಂದರಿಯೇ ಓ ಲೋಕ ಸುಂದರಿಯೇ ಓ ಲೋಕ ಸುಂದರಿಯೇ ಆಟ ಕಂಡಂತೆ ಚೆಲುವಾನ ಸೋದೆ ಕಂಡಂತೆ